ಓಂ ಗುರುಭ್ಯೋ ನಮಃ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ಈ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕು ಅಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಷನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಹೊಸ ವರ್ಷ ಇನ್ನೇನು ಬರ್ತಾ ಇದೆ. 2021 ಕಳೀತು, 2022 ಇಸ್ವಿ ಬರ್ತಾ ಇದೆ. ಇದು ಆಂಗ್ಲ ಕ್ಯಾಲೆಂಡರ್ ಪ್ರಕಾರವಾದಂತಹ ಹೊಸ ವರ್ಷ, ಆದರೂ ಕೂಡ ನಾವು ಇದನ್ನೇ ಫಾಲೋ ಮಾಡಬೇಕಾಗಿರುವಂತಹ ಸಂದರ್ಭಗಳು, ಅಂದರೆ ಇದನ್ನೇ ಫಾಲೋ ಮಾಡಬೇಕಾಗಿರುವಂತಹ ಅನಿವಾರ್ಯತೆ ಅನ್ನುವಂಥದ್ದು ನಮಗೆ ಬಂದಿದೆ. ಹೌದು, ಈ ಒಂದು ಕ್ಯಾಲೆಂಡರ್ಗಳ ಮುಖಾಂತರವಾಗಿ ನಮ್ಮ ಜೀವನ ಅಂತದ್ದು ಸಾಗ್ತಾ ಇದೆ. ಪ್ರತಿದಿನವೂ ಕೂಡ ಈ ತಾರೀಕು, ಈ ದಿನ, ಈ ತಿಂಗಳು, ಈ ವರ್ಷ ಅನ್ನೋದನ್ನ ನಾವು ಆಂಗ್ಲ ಕ್ಯಾಲೆಂಡರ್ ಪ್ರಕಾರವಾಗಿ ನಮ್ಮ ಜೀವನವನ್ನ ಸಾಗಿಸ್ತಾ ಇದ್ದೀವಿ. ಹಾಗಾಗಿ ಈ ಹೊಸ ವರ್ಷ ಬರ್ತಾ ಇರೋದ್ರಿಂದಾಗಿ ಈ ಹೊಸ ವರ್ಷವನ್ನು ಕೂಡ ನಾವು ಅಲ್ಲಗಳೆಯುವಂತಹಲ್ಲ. ಹಾಗಾಗಿ ಈ ಒಂದು ಜನವರಿಯಿಂದ ಪ್ರಾರಂಭವಾಗ್ತಾ ಇರುವಂತಹ ಜನವರಿ 1 2022 ಅನ್ನೋದು ಹೊಸ ವರ್ಷ ಪ್ರಾರಂಭವಾಗ್ತಾ ಇರೋದ್ರಿಂದಾಗಿ ಈ ಹೊಸ ವರ್ಷದಲ್ಲಿ ನಾವು ನಮ್ಮ ಮನೆಯಲ್ಲಿರುವಂತಹ ಕೆಲವೊಂದು ನಮಗೆ ಅನವಶ್ಯಕವಾಗಿರುವಂತಹ ವಸ್ತುಗಳನ್ನ ನಮ್ಮ ಮನೆಯಲ್ಲಿನಾದ್ರೂ ನಾವು ಇಟ್ಕೊಂಡಿದ್ದೆ ಆದ್ರೆ, ಮುಂಬರುವಂತಹ ಒಂದು ಹೊಸ ವರ್ಷದಲ್ಲಿ ನಮಗೆ ಹೊಸತನ ಅನ್ನೋದು ಆರಂಭವಾಗ್ತಾ ಇರೋದ್ರಿಂದಾಗಿ ಆ ಹೊಸತನ ಆರಂಭವಾಗುವಂತಹ ಒಂದು ಲಕ್ಷ್ಮೀ ದೇವಿ ಅನ್ನುವಂತಹವಳು ನಮ್ಮ ಮನೆಗೆ ಶರಣವಾಸವಾಗಿ ವರ್ಷವಿಡೀ ನಮ್ಮ ಮನೆಯಲ್ಲಿ ಸದಾಕಾಲ ನಗನಗುತ್ತಾ ನಮ್ಮ ಮನೆಯಲ್ಲೇ ಇರಬೇಕು ಅನ್ನೋದಾದ್ರೆ ಆ ಒಂದು ಕೆಲಸವನ್ನ ನೀವು ಮಾಡಲೇಬೇಕಾಗುತ್ತೆ. ಆ ಕೆಲಸ ಯಾವ್ದಪ್ಪ ಅನ್ನೋದ್ರೆ, ಈ ಒಂದು ಹಳೆಯ ವಸ್ತುಗಳನ್ನ ಮನೆಯಿಂದ ಹೊರಗೆ ಹಾಕುವಂಥದ್ದು. ಆ ವಸ್ತುಗಳಾದ್ರೂ ಯಾವುವು ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ, ಆದರೂ ಕೂಡ ಇದನ್ನು ನೆನಪು ಮಾಡುವಂಥದ್ದು ನಮ್ಮ ಉದ್ದೇಶ ಅಷ್ಟೆ. ಹಾಗಾಗಿ ಈ ಹೊಸ ವರ್ಷದಲ್ಲಿ ಹೊಸತನ ಅನ್ನುವಂಥದ್ದು, ಹೊಸತನದ ಒಂದು ಜೀವನವನ್ನು ಆರಂಭಿಸಬೇಕು. ಎಷ್ಟೋ ಜನಕ್ಕೆ ಒಂದು ಡೆಡಿಕೇಶನ್ ಅನ್ನುವಂಥದ್ದು ಅಂದ್ರೆ, ಈ ಒಂದು ಹೊಸ ವರ್ಷ ಬರಲಿ, ನ್ಯೂ ಇಯರ್ ಬರಲಿ, ನ್ಯೂ ಇಯರ್ ಇಂದ ನನ್ನ ಒಂದು ಡೆಡಿಕೇಶನ್ ಅನ್ನೋದು ಅಥವಾ ಏನು ಅವರ ಒಂದು ಈ ರೀತಿಯಾಗಿ ಕೆಲವರು ಹೊಸ ರೀತಿಯಾದಂತಹದ್ದು, ಹೊಸ ವರ್ಷ ಬರ್ತಾ ಇರೋದ್ರಿಂದ ಹೊಸ ರೀತಿಯಾದಂತಹದ್ದು ನಾನು ಏನಾದ್ರೂ ಮಾಡ್ತೇನೆ ಅನ್ನೋಂಥ ಸಂಕಲ್ಪವನ್ನ ಮಾಡ್ಕೊಳ್ತಾರೆ. ಫಿಟ್ನೆಸ್ ಒಂದು ಗುರಿ ದೃಷ್ಟಿಯಲ್ಲೇ ಆಗಿರ್ಬಹುದು, ಅಥವಾ ಇನ್ಯಾವುದೇ ಒಂದು ಅವರ ದೃಷ್ಟಿಯಲ್ಲೇ ಆಗಿರ್ಬಹುದು, ಅವರ ಅಭ್ಯಾಸವನ್ನು ಬದಲಾಯಿಸ್ಕೊಳ್ಳುವಂಥ ದೃಷ್ಟಿಯಲ್ಲಿ ಆಗಿರ್ಬಹುದು, ನ್ಯೂ ಇಯರ್ ಬರಲಿ, ನ್ಯೂ ಇಯರ್ ಇಂದ ನಾನು ಬದಲಾವಣೆಗಳನ್ನ ಮಾಡ್ಕೊಳ್ತೇನೆ ಅನ್ನುವಂತಹ ಒಂದು ಮೋಟೋವನ್ನು ಇಟ್ಕೊಂಡಿರ್ತಾರೆ. ಈ ಒಂದು ಮೋಟೋ ಅನ್ನುವಂಥದ್ದು ಬಹಳ ಎಲ್ಲ ಜನರಿಗೂ ಇನ್ಸ್ಪಿರೇಷನ್ ಆಗಿರ್ತದೆ. ಅವರೊಂದು ಮೋಟೋ ಅಥವಾ ಅವರದೊಂದು ಸಂಕಲ್ಪ ಇರತದಂಥದ್ದು ನಡಿಬೇಕು ಅನ್ನೋದು, ನಾನು ಈಗ ಹೊಸ ವರ್ಷದಿಂದ ನಾನು ಹೊಸತನದಾಗಿರ್ತೇನೆ ಅನ್ನೋಂಥದ್ದು. ಕೆಲವರು ತಮ್ಮ ಒಂದು ತಮ್ಮ ಒಂದು ಗೆಟಪ್ಪನ್ನೇ ಚೇಂಜ್ ಮಾಡ್ಕೊಡುವಂಥದ್ದು, ಅಂದ್ರೆ ಅವರಿರುವಂತಹ ಒಂದು ಲುಕ್ ಅನ್ನು ಚೇಂಜ್ ಮಾಡ್ಕೊಡುವಂಥದ್ದು ಈ ರೀತಿಗೆಲ್ಲ ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ಇರತದಂತಹ ಈ ಹೊಸ ವರ್ಷವನ್ನ ನಾವು ಈ ವಿಧವಾಗಿ ಕೂಡ ನಮ್ಮ ಮನೆಯಲ್ಲಿ ಇರತದಂತಹದ್ದನ್ನ ನಾವು ಮಾಡ್ಕೊಳ್ಳೋದ್ರಿಂದಾಗಿ ಹೊಸ ವರ್ಷವನ್ನ ಹೊಸತನವಾಗಿ ಇನ್ನು ಒಂದು ಹುಮ್ಮಸ್ಸಿನಿಂದ ನಾವು ಆರಂಭ ಮಾಡೋಣ ಅನ್ನುವಂತಹ ಉದ್ದೇಶದಿಂದ ಈ ವಿಧವಾದಂತಹ ಒಂದು ಮಾಹಿತಿಯನ್ನ ನೆನಪು ಮಾಡ್ಲಿಕ್ಕೆ ಅಂತ ಹೇಳಿ ಈ ವಿಡಿಯೋವನ್ನ ಮಾಡ್ತಾ ಇದ್ದೇವೆ. ಏನಿಲ್ಲ, ಹಳೆದಾಗಿರುವಂತಹ ಮನೆಯಲ್ಲಿರುವಂತಹ ವಸ್ತುಗಳು, ಈ ಒಂದು ಮನೆಯಲ್ಲಿ ಮೇನ್ ಆಗಿ ಹಳೆಯ ಕ್ಯಾಲೆಂಡರ್ ಆಗಿರಬಹುದು, ಅಥವಾ ಗ್ರೀಟಿಂಗ್ಸ್ಗಳಾಗಿರಬಹುದು, ಅಥವಾ ಈ ಒಂದು ಮದುವೆಯ ಕರೆಹೋಲೆಗಳು ಅಂದ್ರೆ ಈ ಒಂದು ಇನ್ವಿಟೇಷನ್ಸ್ಗಳಾಗಿರಬಹುದು, ಮದುವೆಯ ಕಾರ್ಡ್ಗಳಂತಾರಲ್ಲ ಆರದಂತ ನಾಮಕರಣದ ಕಾರ್ಡ್ಗಳು, ಗೃಹ ಪ್ರವೇಶದ ಕಾರ್ಡ್ಗಳು, ಇದೆಲ್ಲವೂ ಕೂಡ ಆಗಿ ಹೋಗಿರುವಂಥದ್ದು ಅಂದ್ರೆ ಮುಗಿದು ಹೋಗಿರುವಂತಹದ್ದೇನಾದ್ರೂ ಇದ್ರ ಹಳೆಯ ಕಾರ್ಡ್ಗಳು ಅಥವಾ ಗ್ರೀಟಿಂಗ್ಸ್ ಕಾರ್ಡ್ಗಳು, ಇನ್ನು 2020 ಹಾಗೂ 19 17 ಇದೆಲ್ಲ ಕ್ಯಾಲೆಂಡರ್ಸ್ಗಳನ್ನ ಮಾಡಿಕೊಂಡಿದ್ರೆ ಖಂಡಿತವಾಗಿ ಅಲ್ಲಿ ನಿಮ್ಗೆ ಯಾವುದು ಕೂಡ ಮುಂದಕ್ಕೆ ಕಾಲದ್ದು ಸಾಕ್ತಾ ಇರೋದಿಲ್ಲ, ನೀವು ಅಲ್ಲೇ ಸ್ಟ್ರಕ್ ಆಗಿ ಹೋಗಿರ್ತೀರ. ಯಾವುದೇ ಕಾರಣಕ್ಕೂ ಹಳೆಯ ಕ್ಯಾಲೆಂಡರ್ಸ್ಗಳನ್ನ ಮನೇಲಿ ಇಟ್ಕೊಳ್ಬೇಡಿ ಇರದಂತಹ ವಸ್ತುಗಳನ್ನ. ಹಾಗೇನೆ ಇನ್ನು ಮುಖ್ಯವಾಗಿ ಮನೆಯಲ್ಲಿ ಹೊಡೆದೋಗಿರುವಂತಹ ಒಂದು ಯಾವುದೇ ಇರತದಂತಹ ವಸ್ತುಗಳನ್ನಾದ್ರೂ ಕೂಡ ಮನೆಯಲ್ಲಿ ಬೊಂಬೆಗಳಾಗಿರಬಹುದು, ಶೋ ಪೀಸ್ಗಳಾಗಿರಬಹುದು, ಒಡೆದೋಗಿರುವಂತದ್ದನ್ನ ಹಾಗೆ ಜೋಡಿಸಿಡೋಣ, ಅಥವಾ ಸ್ವಲ್ಪ ಹೊಡೆದೋಗಿದೆ ಸೈಡ್ ಅಲ್ಲಿ ಏನಾಗಲ್ಲ ಅಂತ ಹೇಳಿಡೋಣ ಅಂತ ಹೇಳಿ ಇಟ್ಕೊಳಕ್ ಹೋಗ್ಬೇಡಿ. ಖಂಡಿತವಾಗಿ ಹೊಡೆದೋಗಿರುವಂತಹ ವಸ್ತುಗಳನ್ನ ಮನೆಯಲ್ಲಿ ಇಡಬಾರ್ದು. ಅದು ಕೂಡ ದರಿದ್ರ ಹೇತು ಅಂತ ಹೇಳ್ತಾರೆ. ದರಿದ್ರ ಲಕ್ಷ್ಮೀ ದೇವಿಗೆ ನಾವೇ ಮನೆಗೆ ಆವಾಹನೆ ಕೊಟ್ಟ ಹಾಗೆ, ಅಂದ್ರೆ ಬಾರಮ್ಮ ನಮ್ಮ ಮನೆ ಕುತ್ಕೋಬಾ ಅಂತ ಹೇಳಿ ನಾವೇ ಅವ್ರನ್ನ ಕರೆದಾಗುತ್ತೆ. ಹಾಗಾಗಿ ಆರತದಂತಹ ಒಡೆದೋದಂತಹ ವಸ್ತುಗಳಾಗಿರ್ಬಹುದು, ಒಡೆದೋದಂತಹ ಗಡಿಯಾರಗಳಾಗಿರ್ಬಹುದು, ಈರತದಂತಹ ವಸ್ತುಗಳನ್ನ ಮನೆಯಲ್ಲಿ ಇಟ್ಕೊಳ್ಬಾರ್ದು. ಹಾಗೇನೆ ಉಡದೋಗಿರುವಂತಹ ಮಿರರ್ ಅನ್ನೋದು ಬಹಳ ಒಂದು ದುರದೃಷ್ಟವನ್ನ ತಂದುಕೊಡುತ್ತದೆ. ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಒಡೆದೋಗಿರುವಂತಹ ಮಿರರ್ ಆಗಿರ್ಬಹುದು, ಒಡೆದೋಗಿರುವಂತಹ ಗ್ಲಾಸ್ ಆಗಿರಬಹುದು, ಖಂಡಿತವಾಗಿ ಇಟ್ಕೊಳ್ಬೇಡಿ. ಎಲ್ಲದಕ್ಕಿಂತ ಬಹಳ ದರಿದ್ರವಾದಂತಹದ್ದು ಏನಪ್ಪಾ ಅಂದ್ರೆ ಒಡೆದೋಗಿರುವಂತಹ ಮಿರರ್ ಅನ್ನ ಹೆಚ್ಚು ಸಮಯಗಳ ಕಾಲ ನಮ್ಮ ಮನೆಯಲ್ಲಿ ಇಟ್ಕೊಳ್ಳುವಂಥದ್ದು ಬಹಳ ಒಂದು ತೊಂದರೆಯನ್ನ ತಂದುಕೊಡುತ್ತದೆ. ನಮಗೆ ಎಲ್ಲ
ಎಲ್ಲದರಲ್ಲೂ ಕೂಡ ದುರದೃಷ್ಟವನ್ನು ತಂದು ಒದಗಿಸುವಂತದ್ದಾಗ್ತಾ ಹೋಗ್ತದೆ. ದರಿದ್ರಲಕ್ಷ್ಮಿ ದೇವಿ ಖಂಡಿತವಾಗಿ ನೀವು ಆ ಮಿರರ್ ಅನ್ನು ಒಡೆದಂತಹ ಕ್ಷಣದಲ್ಲಿ ಬರ್ತಾರೆ. ಒಡೆದಿರ್ತೀರಾ ಏನೋ ಒಂದು ಸಂದರ್ಭದಲ್ಲಿ, ಅದನ್ನ ಹಾಗೆ ಬಿಟ್ಟು ಅಲ್ಲೇ ಇಟ್ಕೊಳ್ಳೋದ್ರ ಬದಲಾಗಿ ಆ ಕ್ಷಣವೇ ನೀವು ಮನೆಯಿಂದ ಹೊರಗಾಕಿದ್ರೆ ಯಾವುದೇ ರೀತಿಯ ಸಮಸ್ಯೆಗಳು ಬರೋದಿಲ್ಲ. ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಕೊರಗುವಂತ ಅವಶ್ಯಕತೆ ಇರೋದಿಲ್ಲ. ಯಾಕೆಂದ್ರೆ ಆಗದ ಹಾಗೆ ಹೋಗಿದೆ, ಮಿಸ್ ಆಗಿ ತಪ್ಪು ಬೀಳಿಸ್ಬಿಟ್ಟಿರ್ತೀವಿ. ಬೇಕು ಅಂತ ಯಾರು ಏನು ಹೊಡೆದಾಕಿರೋದಿಲ್ಲ ಅಲ್ವಾ ಮಿರರ್ಗಳನ್ನ. ಹಾಗಾಗಿ ಆ ಉದ್ದೇಶದಿಂದ ಇಟ್ಕೊಳ್ಳೋದ್ರ ಬದಲು ಅದನ್ನ ಹೊರಗಾಕುವಂಥದ್ದೇ ಬಹಳ ಉತ್ತಮ ಅಂತಾನೆ ಹೇಳಬಹುದಾಗಿದೆ. ಈ ರೀತಿಯಾಗಿ ಹೊಡೆದಂತಹ ಮಿರರ್ಗಳೇ ಆಗಿರಬಹುದು, ಇನ್ನು ಕೆಲವರಿಗೆ ಸುಟ್ಟು ಹೋದಂತಹ ಅರ್ಧ ಹೋದಂತಹ ಬಟ್ಟೆಗಳನ್ನ, ಹಳೆಯ ಮುಗಿಲಿಡಿದಂತಹ ಬಟ್ಟೆಗಳನ್ನ ಮನೆಯಲ್ಲಿ ಇಡಬಾರದು. ಆ ರೀತಿಯಾದಂತಹ ದೃಢ ಇಟ್ಟರೂ ಕೂಡ ಲಕ್ಷ್ಮೀ ದೇವಿ ಅನ್ನೋದು ನಮ್ಮ ಮನೆಗೆ ಬರೋದಿಲ್ಲ. ಅಂತಹ ಜಾಗಗಳಿಗೆ, ಬಹಳ ಸ್ವಚ್ಛ ಶುಚಿತ್ವ ಇರುವಂತಹ ಜಾಗಕ್ಕೆ ಲಕ್ಷ್ಮೀ ದೇವಿ ಆದಷ್ಟು ಅಂತಹ ಜಾಗದಲ್ಲೇ ಇರಲಿಕ್ಕೆ ಅವಳು ಬಹಳಷ್ಟು ಆಸೆ ಪಡುವಂತಹ ಒಂದು ದೈವ ಆಗಿರೋದ್ರಿಂದಾಗಿ ಮನೆಯನ್ನು ಶುಚಿಗೊಳಿಸ್ಕೊಳ್ಬೇಕು. ಹಾಗಾಗಿ ಮನೆಯಲ್ಲಿ ಮಾಲೆ ಕಟ್ಟಿದ್ರೆ, ಈ ಒಂದು ಜೇಡರ ಮಾಲೆ ಇದ್ರೆ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿ. ಯಾವಾಗ ಯಾವ ತಾರೀಕು ಅನ್ನೋದನ್ನು ನೀವು ತಿಳ್ಕೊಳ್ಬೇಕು. ಈ December 31 ತಾರೀಕಿನ ಒಳಗಾಗಿ ನೀವು ಮಾಡ್ಕೊಳ್ಳಿ, ಬಹಳಷ್ಟು ಒಳ್ಳೆಯದು. ಯಾಕೆಂದ್ರೆ December 31 ಶುಕ್ರವಾರ ಆಗಿದೆ, ಶುಕ್ರವಾರದ ದಿನದೊಂದು ಧೂಳು ತೆಗಿಬಾರ್ದು, ಹಾಗೆಯೇ ವಸ್ತುಗಳನ್ನೆಲ್ಲ ಹಚ್ಚಿ ಹಾಕಬಾರ್ದು. ಹಾಗಾಗಿ ಶುಕ್ರವಾರದ ಒಳಗಾಗಿ December 31 ತಾರೀಕಿನ ಒಳಗಾಗಿ ಇರ್ತದಂತಹ ಕೆಲಸಗಳನ್ನ ನೀವು ಮಾಡ್ಕೊಳ್ಳೇಬೇಕಾಗುತ್ತೆ. ಹಾಗೇನೆ ಇರ್ತದಂಥದ್ದು ಮನೆಯಲ್ಲಿ ಇನ್ನು ಏನಾದರೂ ಒಡೆದೋಗಿರುವಂತಹ ವಸ್ತುಗಳು, ಹಳೆಯ ವಸ್ತುಗಳು, ಕೆಲಸಕ್ಕೆ ಬಾರದಂತಹ ವಸ್ತುಗಳೇನಾದರೂ ಇದ್ರೆ ಅದೇ ರೀತಿಯಾದಂತಹ ಮನಸ್ಥಿತಿಯಲ್ಲೇ ನೀವು ಮುಂದಿನ ವರ್ಷಕ್ಕೂ ಕೂಡ ಕಾಲಿಕ್ಬೇಕಾಗತ್ತೆ. ಹಾಗಾಗಿ ಆ ವಸ್ತುಗಳೇನೇ ಇದ್ರು ಕೂಡ ಮನೆಯಿಂದ ಹೊರಗಾಕುವಂತಹ ವಿಧಾನವನ್ನ ಮಾಡ್ಕೊಳ್ಳಿ. ಅದರ ಜೊತೆಗೆ ಮನೆ ಅಡಿಗೆ ಮನೆಯಲ್ಲಿ, ಮೇನ್ ಆಗಿ ಸ್ತ್ರೀಯರು ಅಡಿಗೆ ಮನೆಯಲ್ಲಿ ಮುಗಿಲಿಡ್ದಿರುವಂತಹ ಅಕ್ಕಿ ಹಿಟ್ಟು ಅಥವಾ ಬೂಸ್ಟ್ ಬಂದಿರುವಂತದ್ದು ಏನಾದರೂ ಪದಾರ್ಥಗಳು, ಈ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಎಷ್ಟು ದಿನ ಆದರೂ ಹಾಗೆ ಬಿಟ್ಬಿಟ್ಟಿರ್ತೀರಾ, ಗೊತ್ತಿರೋದಿಲ್ಲ, ನೋಡ್ಕೊಂಡಿರೋದಿಲ್ಲ, ಅದು ಬೂಸ್ಟ್ ಬಂದ್ಬಿಟ್ಟಿರುತ್ತೆ, ಅದು ಹಾಗೆ ಕಂಟಿನ್ಯೂಸ್ ಆಗಿ ಹೋಗ್ತಾ ಇರುತ್ತೆ. ಯಾವಾಗಲೂ ಒಂದ್ಸತಿ ಫ್ರಿಜ್ ಕ್ಲೀನ್ ಮಾಡುವಾಗ ನೋಡ್ತೀರಾ, ಅದನ್ನ ಆವಾಗ ಆಚರಿಸ್ತೀರಾ. ಅದ್ರ ಬದಲು ಈ ಹೊಸ ವರ್ಷ ಹೇಗೂ ಬರ್ತಾ ಇದೆ, 31 ಒಳಗಾಗಿ ಕ್ಲೀನ್ ಮಾಡ್ಕೊಳ್ಳಿ. ಖಂಡಿತವಾಗಿ ಇದರಿಂದ ನೀವು ಒಳ್ಳೆ ರಿಸಲ್ಟ್ ಅನ್ನ ನೋಡ್ತೀರಾ. ಹಾಗಾಗಿ ಏನಂತದನ್ನ ಹಾಗೇನೆ ಈ ಒಂದು ವೇಸ್ಟ್ ಆಗಿರುವಂತಹ ಪದಾರ್ಥಗಳು ಏನೇ ಇದ್ರು ಕೂಡ ಅಡಿಗೆ ಮನೆಯಲ್ಲಿ ಬೂಸ್ಟ್ ಬಂದಿರುವಂತದ್ದೇ ಅಷ್ಟೇ ಅಲ್ಲದೆ ಈ ಅಕ್ಕಿಟ್ಟಿಗೆ ಈ ಹುಳಗಳು ಕೂಡ ಬೀಳ್ತಾ ಇರುತ್ತೆ. ಇದು ಏನೇನೋ ಸಣ್ಣ ಸಣ್ಣದಾದಂತಹ ಹುಳಗಳು ಇದೆಲ್ಲ ಬಿದ್ದಾಗ ಅದನ್ನು ತಿನ್ನೋಕ್ಕೂ ಕೂಡ ಬರೋದಿಲ್ಲ. ಆ ರೀತಿಯಂತಹ ವಸ್ತುಗಳನ್ನು ಕೂಡ ಅಡಿಗೆ ಮನೆಯಲ್ಲಿ ಇಟ್ಕೊಳ್ಳೋದಿಲ್ಲ. ಅಡಿಗೆ ಮನೆಯನ್ನು ಕೂಡ ಶುಭ್ರಗೊಳಿಸ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ಈ ವಿಧವಾಗಿ ಪ್ರತಿಯೊಂದು ಜಾಗವನ್ನು ಕೂಡ ಕ್ಲೀನ್ ಮಾಡಿಕೊಂಡು ಈ ಒಂದು ಶುಭ ಸಂದರ್ಭ, ಹೊಸ ವರ್ಷವನ್ನು 2021 ಇಸವಿಯನ್ನು ಆನಂದವಾಗಿ ಅದನ್ನು ನಾವು ಬರಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಈ ಮೂಲಕವಾಗಿ ಹಳೆಯ ವಸ್ತುಗಳನ್ನು, ಹೊಡೆದೋಗಿರುವಂತಹ ವಸ್ತುಗಳನ್ನು, ಕೆಲಸಕ್ಕೆ ಬಾರದಿರುವಂತಹ ವಸ್ತುಗಳನ್ನು ಮನೆಯಿಂದ ಹೊರಗಾಗಿ ಈ ಒಂದು December 31 ತಾರೀಕಿನ ಒಳಗಾಗಿ ಅದಕ್ಕೂ ಮುಂಚಿತವಾಗಿ ಈ ಕೆಲಸವನ್ನು ಮಾಡಿ ಈ ಹೊಸ ವರ್ಷವನ್ನು ಹೊಸತನದಿಂದ ಬರಮಾಡ್ಕೊಳ್ಳೋಣ ಅಂತ ಹೇಳ್ತಾ, ಈ ಮೂಲಕವಾಗಿ ಎಲ್ರಿಗೂ ಈ ಒಂದು ಸುಸಂದರ್ಭ ಅನ್ನೋದು ಹೊಸತನವನ್ನ ತರಲಿ, ಹೊಸ ಮೋಟೋ ಅನ್ನೋದು ಅದು ಕೂಡ ನಿಮ್ಗೆ ವಿಶೇಷವಾಗಿರ್ಲಿ ಅಂತ ಹೇಳ್ತಾ, ಈ ಮೂಲಕವಾಗಿ ಸರ್ವೇ ಜನ ಸುಖಿನೋ ಭವಂತು, ಎಲ್ರಿಗೂ ಕೂಡ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು, ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.